ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್. ಯಾರೇ ಕೂಗಾಡಲಿ ಊರೇ ಹೋರಾಡಲಿ. ಅಲ್ಲ, ಇಷ್ಟು ಚಂದ ಹಾಡ್ತ್ರಿ ಇವ್ರು. ಬೆಂಗಳೂರಂಗೆ ಇದ್ರಂತ್ರಿ. ನಿಜವಾಗ್ಲೂ ನನ್ನ ರಾಜ್ಕುಮಾರಂಗೆ ಯಾರೂ ಹಿಂದೆ ಮುಂದೆ ಇಲ್ಲಿಯಾ? ಅವರು ಕೆಲಸ ಮಾಡ್ಕೊಂಡೇ ಬದುಕಿದ್ರ ಇಲ್ಲಿ ತನಕ? ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್. ಹೋಯ್ ಹೋಯ್ ಹೋಯ್. ನಿನಗೆ ಅದನ್ನ ಬಿಟ್ಟು ಬೇರೆ ಏನೋ ನನ್ನ ಕರೆಯೋಕೆ ಗೊತ್ತೇ ಅಲ್ವಾ? ಮತ್ತೆಂತ ಕರೆಯೋದು ನಿಮ್ಮನ್ನ? ನೀವು ನನಗಿಂತ ದೊಡ್ಡವರಲ್ದ. ಅದು ಅಲ್ಲದೆ ನೀವು ನನಗೆ ಸರಿ ಸರಿ ಸರಿ. ಈಗ ತಾನೇ ಕೆಲಸ ಮಾಡಿ ಸುಸ್ತಾಗಿದೆ, ಬರ್ತೀನಲ್ಲ. ಅಯ್ಯೋ, ಒಂದು ನಿಮಿಷ, ನಂಗೊಂದು ನಿಜ ಹೇಳಿ. ಯಾರು ನೀವು? ಎಂತ ಮಾಡ್ಕೊಂಡಿದ್ರಿ ಬೆಂಗಳೂರಂಗೆ? ನಾನು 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 ರಾಕ್ ಸ್ಟಾರ್. ರಾಕ್ ಸ್ಟಾರ್ ಭುವನ್ ಅಂತಾನೆ ಫೇಮಸ್. ಸಾವಿರಾರು ಜನ ಅಭಿಮಾನಿಗಳು ನನಗೆ. ನಾನು ಹಾಡಕ್ಕೆ ಶುರು ಮಾಡಿದ್ರೆ ಜನಗಳೆಲ್ಲ ಕುಣಿದು ಕುಪ್ಪಳಿಸೋರು. ರೋಡಲ್ಲೆಲ್ಲ ನಂದೇ ಪೋಸ್ಟ್. ಅಂದ್ರೆ ಸುಮ್ಮನೆ ತಮಾಷೆ ಮಾಡಿದೆ. ಹೌದು, ನಿನಗ್ಯಾಕೆ ಡೌಟ್ ಬಂತು? ಮತ್ತೆ ನೀವು ಒಳ್ಳೆ ಬಟ್ಟೆ ಹಾಕ್ತ್ರಿ, ಚಂದ ಮಾಡಿ ಹಾಡ್ತ್ರಿ, ಅದಕ್ಕೆ ಕೇಂಡದು. ಇದು ಒಳ್ಳೆ ಚೆನ್ನಾಗಿದೆ. ಈಗ ನೀನು ಒಳ್ಳೆ ಬಟ್ಟೆನೇ ಹಾಕ್ತೀಯಾ, ನನಗಿಂತ ಚೆನ್ನಾಗಿ ಹಾಡ್ತೀಯಾ. ಹಾಗಂತ ರೇಡಿಯೋದಲ್ಲಿ ಬರೋ ಹಾಡುಗಳೆಲ್ಲ ನೀನೇ ಹಾಡಿದ್ಯಾ ಅಂತ ಹೇಳೋಕ್ಕಾಗತ್ತಾ? ಹಾಗೇನೆ ಅನುಮಾನ ಪಡ್ತಾರಾ? ಅದು ಸರಿನೇ. ಆದರೆ ನಿಮಗೆ ನಾನು ಹಾಡಿದ ಹಾಡು ಇಷ್ಟ ಆಗ್ತಾ? ನಾನು ಚಂದ ಮಾಡಿ ಹಾಡ್ತನಾ? ಹೂನಮ್ಮ, ಚೆನ್ನಾಗಿ ಹಾಡ್ತೀಯಾ. ಆಯ್ತಾ, ನಮಸ್ಕಾರ. ಈಗ ನಿನ್ನ ಅನುಮಾನ ಪರಿಹಾರ ಆಗಿದ್ರೆ ನಾ ಇಲ್ಲಿಂದ ಹೋಗ್ಬೋದಾ? ಹಾಂ, ಸರಿ ಸರಿ. ನನ್ನ ರಾಜ್ಕುಮಾರಂಗೆ ನಾನು ಹಾಡಿದ ಹಾಡು ಇಷ್ಟ ಆಯ್ತಂಬ್ರು. ನನ್ನ ರಾಜ್ಕುಮಾರ ಸಿಕ್ಕಿದಾಗಲೆಲ್ಲ ಒಂದು ಹಾಡು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು,